ಇದು ಟೇಬಲ್ ಸ್ಪೂನು. ಈ ಟೇಬಲ್ ಸ್ಪೂನಲ್ಲಿ 3 ಸ್ಪೂನ್ ತೊಗರಿಬೇಳೆ ತೊಗೊಂಡಿದ್ದೀನಿ, 3 ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ, 3 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಜೊತೆಗೆ 2 ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಖಾರ ಬೇಕಲ್ವ, ಹುಷಾರಿಲ್ಲದೆ ಇರೋವಾಗ ಸ್ವಲ್ಪ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮಿಕ್ಸಿಗೆ ಇವಾಗ 2 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ತೊಗರಿಬೇಳೆ ಹಾಕ್ತಾಯಿದ್ದೀನಿ, ಮೆಣಸನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸ್ ಇಷ್ಟು ಪೌಡ್ರಾಗಿದೆ. ಇದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ಹಾಕೊಳ್ಳೋಣ. ಮಿಕ್ಕಿದ್ದು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಇನ್ನೊಂದು ಸಾರಿ ಮಾಡಿದಾಗ ಬೇಕಾಗುತ್ತೆ. ಇಷ್ಟು ಹುಣಸೆಹಣ್ಣು ಬೇಕಾಗುತ್ತೆ ಪೆಪ್ಪರ್ ರಸಮ್ಗೆ. ಅದನ್ನು ಇವಾಗ ನೆನೆ ಹಾಕ್ತೀನಿ. ಇದನ್ನು ನೆನೆ ಹಾಕಿ ರಸ ತಕ್ಕೊತೀನಿ. ಇವಾಗ ಕಿವುಚ್ಬಿಟ್ಟು ಹುಣಸೆಹಣ್ಣು ನೆನೆ ಹಾಕಿದ್ನಲ್ಲ, ಅದು ನೋಡಿರಿ ಇವಾಗ ನೆಂದಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ತಗೊಳ್ರಿ. ನಾವೆಲ್ಲ 3 ಸೇರಿಸಿ ಜಜ್ಕೊತೀನಿ. ಇದು ಹುಣಸೆಹಣ್ಣು ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ, ರಸ ತೆಗೆದಿದ್ದೀನಿ. ಸ್ಪೂನು ಅದರಲ್ಲಿ 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ, ಚೂರು. ಇದು ಚಚ್ಕೊಂಡಿರೋದು ಇದು. ಟೀ ಸ್ಪೂನಲ್ಲೇ ಇವಾಗ 3 ಸ್ಪೂನ್ ಹಾಕ್ತೀನಿ. ಮೂರು ಸ್ಪೂನ್ ಸಾಕು. 3 ಲೋಟ ರಸಮ್ ಆಗುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಪುಡಿ ಹಾಕ್ತೀವಲ್ಲ, ಅದೊಂದು ಚೂರು ಮಿಕ್ಸ್ ಆಗಬೇಕು ಎಣ್ಣೆಯಲ್ಲಿ. ಇವಾಗ ಹುಣಸೆಹಣ್ಣು ರಸ ಹಾಕೋಣ. ಕೈ ಅಡ್ಡ ಇಟ್ಕೊಂಡು ಹಾಕೋದ್ರಿಂದ ಅದರಲ್ಲಿ ಏನೇನು ಇದ್ದರೆ ಹುಣಸೆಹಣ್ಣಿಂದೆಲ್ಲ ಕೈಗೆ ಬರುತ್ತೆ. ನಾವು 3 ಲೋಟ ರಸಮ್ಗೆ ನಾವು ರೆಡಿ ಮಾಡ್ತಾ ಇರೋದು. ರೆಡಿ ಮಾಡಿ ಇವಾಗ ಉಪ್ಪು ಹಾಕ್ತೀನಿ. 3 ಲೋಟಕ್ಕೆ 3 ಸ್ಪೂನ್ ಹಾಕೋಣ. ಪುಟ್ಟ ಸ್ಪೂನ್ ಇದು, 2, 3 ಸ್ಪೂನ್ ಹಾಕಿದ್ರೆ ಸಾಕು. ನಿಮಗೆ ಜ್ವರ ಗಿರ ಏನನ್ನ ಬಂದು ಗಂಟ್ಲು ನೋವು ಬಂದಿದ್ದರೆ ಒಂಚೂರು ಅರಿಶಿನ ಪುಡಿ ಹಾಕಿದ್ರೆ ಅದು ಗಂಟ್ಲು ನೋವೆಲ್ಲ ಹೋಗುತ್ತೆ. ಕುದಿಬೇಕು. ಉಪ್ಪೆಲ್ಲ ಹಾಕಿದ್ದೀವಿ, ಇನ್ನೇನಿಲ್ಲ, ಎಲ್ಲ ರೆಡಿ ಇದೆ. ಕುದ್ರೆ ಆಯಿತು, ಸರೋಯ್ತು. ಮೆಣಸಿನ ಸಾರು ಅಂತಾರೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಇಬ್ರಿಗಾಗೋಷ್ಟು ಮಾತ್ರ ತೋರಿಸಿರೋದು. ಒಬ್ರಿಗೆ ಆದರೆ 2 ಟೈಮ್ ಆಗುತ್ತೆ. ಹುಷಾರಿಲ್ಲ ಅಂದರೆ ಲೋಟಕ್ಕೆ ಹಾಕ್ಕೊಂಡು ಕುಡಿಬೇಕು. ಅದನ್ನು ಅನ್ನಕ್ಕೆ ಹಾಕ್ಕೊಂಡು ಕಿವುಚ್ಕೊಂಡು ಚೆನ್ನಾಗಿ ರಸ ಜಾಸ್ತಿ ಹಾಕ್ಕೊಂಡು ಅನ್ನನ ಕಲಿಸ್ಕೊಂಡು ಊಟ ಮಾಡಬೇಕು. ಗಟ್ಟಿಗೆ ನಾವು ಸಾಂಬಾರು ಹಾಕ್ಕೊತೀವಲ್ಲ ಆ ಥರ ಕಲಿಸ್ಕೋಬಾರ್ದು, ತೆಳ್ಳಗೆ ಕಲಿಸ್ಕೊಂಡು ಊಟ ಮಾಡಬೇಕು. ಆವಾಗ ಏನು ಕಾಯಿಲೆ ಇದ್ದರೆ ಎಲ್ಲ ಗುಣ ಆಗುತ್ತೆ. ಮೆಣಸಿನ ಸಾರು ತುಂಬ ಒಳ್ಳೆಯದು, ಎಲ್ತ್ಗೂ ಒಳ್ಳೆಯದು. ಮೆಣಸು, ಜೀರಿಗೆ, ಬೇಳೆ ಎಲ್ಲ ಬಿದ್ದಿರುತ್ತಲ್ವ, ತುಂಬ ಒಳ್ಳೆಯದು.